ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ರೀತಿಯಾದಂಥ ಆಪರೇಷನ್ ಕಮಲ ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ಜನ ನಮಗೆ ಇವತ್ತು ಬಹಳ ಸ್ಪಷ್ಟವಾಗಿ ವಿರೋಧ ಪಕ್ಷದಾಗೆ ಇಟ್ಟಿರುವಂಥ ಮ್ಯಾಂಡೇಟ್ ಅನ್ನು ಕೊಟ್ಟಿದ್ದಾರೆ. ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಏನು ಹೋರಾಟ ಮಾಡಬೇಕು. ಆ ಎಲ್ಲ ಮೊದಲು ಎರಡು ಟೀಮ್ ಇರ್ತದೆ, ಎರಡು ಬಾಗಿಲಿತ್ತು, ಮನೆ ಒಂದು ಎರಡು ಬಾಗಿಲಿತ್ತು, ಇವತ್ತು ಮನೆ ಒಂದು ನಾಲ್ಕು ಬಾಗಿಲಾಗುವಂಥದ್ದನ್ನು ಕಾಂಗ್ರೆಸ್ ಇವತ್ತು ನೋಡ್ತಾ ಇದ್ದೇವೆ. ನಾವ್ಯಾರು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಯಾರು ಇಲ್ಲ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಅಡ್ಡ ಆಗುತ್ತೆ. ಇವ್ರಿಗೆ ಗ್ರ್ಯಾಂಟ್ ಕೊಡುವಂಥ ಪರಿಸ್ಥಿತಿ ಸರ್ಕಾರ ಇಲ್ಲ, ಆದರೂ ನಮ್ಮ ನಮ್ಮ ಕೆಲಸ ಕಾರ್ಯಗಳಲ್ಲಿ ಏನು ಬರೋದನ್ನು ಮಾಡುವಂಥದ್ದು ಆಗ್ತಾ ಇದೆ. ಹೇಗೆ ಕಾಂಗ್ರೆಸ್ನಲ್ಲಿ ಇವತ್ತು ಬಡವರ ರಾಜಕೀಯ ಭಾಳ ಎತ್ತು ಕಾಣುವಂಥದ್ದು ಆಗ್ತಾ ಇದೆ. ಇವತ್ತು ಎಷ್ಟು ದುರ್ದೈವ ಅಂತಂದ್ರೆ ಕಾಂಗ್ರೆಸ್ನ ಎಸ್ ಕೆ ಪಾಟೀಲ್ರನ್ನ ಕಡೆಗೆ ಯಾವ ಮನೆ ಊಟಕ್ಕೂ ಕರೀಲಿಲ್ಲ, ಯಾವ ಮನೆ ಟಿಫಿನ್ಗೂ ಕರೀಲಿಲ್ಲ, ಸಿದ್ದರಾಮಯ್ಯನವರು ಕರೀಲಿಲ್ಲ, ಡಿ ಕೆ ಶಿವಕುಮಾರ್ ಅವರು ಕರೀಲಿಲ್ಲ. ಈ ರೀತಿ ಅನೇಕ ನಾಯಕರಿಗೆ ಭಾಳಷ್ಟು ಏನು ಹೇಳ್ಕೊಂಡು ಜಿಗಿದಾಡ್ಕೊಂಡು ಹೋಗಿದ್ರು, ಅವ್ರಿಗೆಲ್ಲ ಇವತ್ತು ಅನುಭವ ಆಗ್ತಾ ಇದೆ ನಮ್ಮ ಪರಿಸ್ಥಿತಿ ಏನೈತಿ ಅನ್ನೋದಂದ್ರೆ ಭಾಳ ಸ್ಪಷ್ಟವಾದಂಥ ಅನುಭವ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವ್ರ ಬಣ ಒಂದಾಗ್ತಾ ಇದೆ, ಸಿದ್ದರಾಮಯ್ಯನವ್ರ ಬಣ ಒಂದಾಗ್ತಾ ಇದೆ, ಈ ಕಡೆ ಪರಮೇಶ್ವರ್ ಅವರು ಕೂಡ ಸಪ್ರೇಟ್ ಮೀಟಿಂಗ್ ಮಾಡ್ತಾರೆ. ಈಗ ಹೊಸದಾಗಿ ಉತ್ತರ ಕರ್ನಾಟಕದಿಂದ ಸತೀಶ್ ಜಾರಕಿಹೊಳಿ ಅವರು ಕೂಡ ಭಾಳ ಆಕ್ಟಿವ್ ಆಗಿ ಯಾಕೆ ನಾವು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಗಾದಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಪ್ರಾರಂಭಿಸಿದೆ. ಅದು ಯಾವುದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾವು ಎಲ್ಲಿ ಮಾತಾಡಿಲ್ಲ ಮಾತಾಡೋಂಥ ಪ್ರಶ್ನೆನೂ ಇಲ್ಲ. ನಾವೇನು ಮಾಡೋದಿಲ್ಲ, ಕಾಂಗ್ರೆಸ್ ತನ್ನಷ್ಟೇ ತಾನೇ ಮುಂದಿನ ದಿನಮಾನಗಳಲ್ಲಿ ಏನಾಗ್ತೈತಿ, ಫೆಬ್ರವರಿ ಮಾರ್ಚ್ ಮಟ್ಟ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗ ನೋಡ್ರಿ, ಶಾಸಕರು ಯಾರು ಒಬ್ಬ ಶಾಸಕರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಹೋಗಲ್ಲ, ಇದು ಭಾಳ ಸ್ಪಷ್ಟ ಇತ್ತು. ಇದರೊಳಗೆ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ. ನಾನು ಅದಕ್ಕೆ ಹೇಳಿದವ್ರ ಫೆಬ್ರವರಿ ಹೇಳಾಕತ್ತಾರ, ಮಾರ್ಚ್ ಏಪ್ರಿಲ್ ಮಟ್ಟ ನೋಡ್ರಿ ಏನೇನಾಗುತ್ತೆ ನೋಡ್ರಿ. ಒಂದು ಮತಾಂತರ ನಿಷೇಧ ಕಾಯ್ದೆಯನ್ನ ಭಾರತೀಯ ಜನತಾ ಪಾರ್ಟಿ ಅವತ್ತಿನ ದಿನಮಾನಗಳಲ್ಲಿ ಎಲ್ಲ ಯೋಚನೆಗಳನ್ನು ಇಟ್ಕೊಂಡು ಮತಾಂತರ ನಿಷೇಧ ಕಾಯ್ದೆ ಜಾರಿಗೆ ತಂದಿದ್ದು. ಇವತ್ತು ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಿರ್ತದೆ, ಯಾಕಂದ್ರೆ ಅವರ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಹುಡುಗರನ್ನ ಇವತ್ತು ಮತಾಂತರ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಅವರ ತಂದೆಯೂ ಹುಡುಗನ ತಂದೆಯೂ ಕೂಡ ಅವರ ತಂದೆಯೂ ಕೂಡ ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ, ಲಾಗ್ ಮಾಡಿದ್ದಾರೆ. ಹಾಗಾದ್ರೆ ಇವತ್ತು ಸರ್ಕಾರ ಯೋಚನೆ ಮಾಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಿಮ್ಮ ಕಮ್ಯುನಿಟಿ ಜನನ ನೀವು ಮತಾಂತರ ಮಾಡೋಕೆ ಪ್ರೋತ್ಸಾಹ ಮಾಡ್ತೀರೋ ಅಥವಾ ವಿರೋಧ ಮಾಡ್ತೀರೋ ಅನ್ನೋದನ್ನು ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಅದು ಮಾಡಿದ್ದ ಕರೆ ಆಗಿತ್ತಂದ್ರೆ ಅದ್ರ ಬಗ್ಗೆ ತನಿಖೆ ನಡೆಸಿ, ನೀವೇನು ತನಿಖೆ ಮಾಡ್ತೀರಿ, ಅದ್ರ ಬಗ್ಗೆ ನೀವೇನಾದರೂ ಕಾನೂನು ಕ್ರಮ ತೊಗೊಂತೀರಾ ಅನ್ನತಕ್ಕಂಥ ಹೇಳಿಕೆಯನ್ನು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾವ ಕಮ್ಯುನಿಟಿನೇ ಇರಲಿ, ಯಾವ ಕಮ್ಯುನಿಟಿಗೂ ಕೂಡ ಮತಾಂತರ ಮಾಡುವಂಥದ್ದು ಹಕ್ಕಿಲ್ಲ. ಯಾಕೆ ಅವರವರು ಈ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಮತಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ವಿ. ಅದನ್ನು ತೆಗಿತೇನೆ ಅಂದ್ಕೊಂಡಿದ್ರು, ಸುಧಾರಿತನ ಯಾಕೆ ಮುಟ್ಟಕ್ಕಾಗಲಿಲ್ಲ, ಬಿಟ್ಟಾರ. ಈಗ ಅವ್ರಿಗೆ ಅನುಭವಕ್ಕೆ ಬಂತು ಏನಾಗೈತೆ ಅನ್ನೋದನ್ನು, ಅವ್ರ ಕಮ್ಯುನಿಟಿ ಹುಡುಗರು ಉಳಿಸ್ಕೊಳ್ತಾರೆ, ಬಿಟ್ಕೊಡ್ತಾರೆ, ಅವ್ರ ಹೇಳಿ ಉತ್ತರ ಬಂದಿದ್ದೀನಿ ನನಗೆ. ನೋಡಿ, ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ನಾವು 17 ತಂಡಗಳನ್ನು ಮಾಡಿಕೊಂಡು ಬರೋ ಅಧ್ಯಯನದ ಬಗ್ಗೆ ನಮ್ಮೆಲ್ಲ ಹಿರಿಯ ನಾಯಕರು ಸನ್ಮಾನ್ಯ ಯಡಿಯೂರಪ್ಪನವ್ರು ಹಿಡ್ಕೊಂಡು ಗೋವಿಂದ ಕಾರಜೋಳ ಅವರು ನಾವು ಕೂಡ ಹೋಗಿದ್ದೇವೆ, ರಾಜ್ಯಾಧ್ಯಕ್ಷರು, ಈ ರೀತಿ 17 ತಂಡಗಳನ್ನು ಮಾಡಿಕೊಂಡು ಬರ ಅಧ್ಯಯನದ ಬಗ್ಗೆ ನಾವೆಲ್ಲರೂ ಕೂಡ ಹೊರಟಿದ್ದೇವೆ. 15 ತಾರೀಕೊಳಗೆ ಬರ ಅಧ್ಯಯನದ ಬಗ್ಗೆ ಮಾಡಿ ಅದರ ವಿಸ್ತೃತವಾದಂಥ ವರದಿಯನ್ನು ರಾಜ್ಯಾಧ್ಯಕ್ಷರ ಸಲ್ಲಿಸುವ ಮುಖಾಂತರ ಮುಂದಿನ ದಿನಮಾನಗಳು ಅಲ್ಲೇ ತಗೋತಾರೆ. ಯಾಕಂದ್ರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಭೀಕರ ಬರಗಾಲ ಇವತ್ತು ರಾಜ್ಯದಲ್ಲಿ ತಂಡವಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಿಷಯಗಳನ್ನು ಸರ್ಕಾರ ಇವತ್ತಿಗೆ ತಗೊಂಡಿಲ್ಲ. ನಾವು ಏನರ ಇವತ್ತು ಸಿದ್ದರಾಮಯ್ಯನವ್ರು ಕೇಳಿದ್ರೆ ಅಂತ ಹೋಗ್ತಾರೆ, ಅಂದರೆ ದಿಲ್ಲಿ ಕಡೆ ಬಟ್ ಮಾಡಿಬಿಟ್ರೆ ಬೇರೆ ಏನೂ ಮಾಡೋಕೆ ಸಾಧ್ಯ. ಹಿಂದೂ ಕೂಡ ಅತಿವೃಷ್ಟಿ ಅನಾವೃಷ್ಟಿ ಆಗ್ಯಾವ ಕರ್ನಾಟಕದಾಗ ಆಗಿಲ್ಲ ಅಂತಲ್ಲ, ಆದರೆ ಅವತ್ತಿನ ದಿನಮಾನಗಳಲ್ಲಿ ಇದ್ದಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರಾಗಲಿ, ಬಸವರಾಜ ಬೊಮ್ಮಾಯಿಯವರಾಗಲಿ, ತಕ್ಷಣ ರಾಜ್ಯ ಸರ್ಕಾರ ಏನು ಇನಿಷಿಯೇಷನ್ ತಗೋಬೇಕು, ಆ ಇನಿಷಿಯೇಷನ್ ತಗೊಂಡು ಹಣ ಬಿಡುಗಡೆ ಮಾಡಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡುವಂಥದ್ದಾಯಿತು. ಆದರೆ ಇವತ್ತು ಇವ್ರದ್ದು ಏನೈತಿ ವ್ಯವಸ್ಥೆ ಅಂತಂದ್ರೆ, ಬಟ್ ಮೇಲೆ ಮಾಡಿಬಿಟ್ರೆ ಏನೇ ಕೆಲಸ ಸಿದ್ದರಾಮಯ್ಯನವರು ಮಾಡೋಲ್ಲ, ಉಳಿದವರು ಸಚಿವರು ಮಾಡೋಲ್ಲ, ಏನಾರ ಕೇಳಿದ್ರೆ ನರೇಂದ್ರ ಮೋದಿ ತೋರಿಸುವಂಥ ಕೆಲಸ ಮಾಡ್ತಾರೆ. ನರೇಂದ್ರ ಮೋದಿ ಅವ್ರು ಮಾಡೇ ಮಾಡ್ತಾರೆ, ಅದರಲ್ಲಿ ಯಾವಾಗ ಕೇಂದ್ರ ಸರ್ಕಾರ ಅದಕ್ಕೆ ಪಾಲನೆ ಕೊಡಬೇಕು, ಈಗಾಗಲೇ ತಂಡವನ್ನು ಕೂಡ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದಿಂದ ಬಂದು ಅದರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಆದರೆ ಸರ್ಕಾರ ಎಷ್ಟು ಪೂರಕವಾಗಿ ವರದಿ ಕೊಡ್ತು, ನಿಮ್ಮ ಅನೇಕ ಪತ್ರಿಕೆಗಳಲ್ಲಿ ಬಂತು, ಯಾವ ರೀತಿ ಬರಗಾಲದ ಬಗ್ಗೆ ನೀವು ಹೋಗಿ ಬಂದಲ್ಲಿ ತೋರಿಸ್ಬೇಕಾಗಿತ್ತು, ಜಿಲ್ಲಾಧಿಕಾರಿಗಳ ನೇತೃತ್ವದಾಗ ಎಲ್ಲಿ ಹಸಿರಿತ್ತು ಅದನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅವಾಗ ನಿಮ್ಗೆ ಏನು ದುಡ್ಡು ಬರುತ್ತೆ ನಿಮಗೆ, ಯಾವಾಗ ನಾವು ನಿಜವಾಗ್ಲೂ ಕೂಡ ಬರಗಾಲದ ಛಾಯೆ ಎಲ್ಲೈತಿ ಅದನ್ನು ತೋರಿಸುವಂಥದ್ದು ಆಗ್ಬೇಕು. ಅದನ್ನು ತೋರಿಸಿದಾಗ ಹೌದು ಪಾಯ್ ಡ್ರಾಟ್ ಆಗೈತಿ, ಇಲ್ಲಿಗೆ ನಾವು ಹೆಚ್ಚಿನ ಹಣ ಬಿಡುಗಡೆ ಮಾಡ್ಬೇಕನ್ನೋದು ಬರುತ್ತೆ. ಹಸರಿದ್ದಲ್ಲಿ ಕರ್ಕೊಂಡೋಗಿ ತೋರಿಸಿ ಡ್ರಾಟ್ ಆಯ್ತು ಅಂತಂದ್ರೆ ನಮಗೆ ಸಾಧ್ಯ. ಈಗಾಗಲೇ ನಮ್ಮ 17 ತಂಡಗಳನ್ನ ವರದಿ ಏನು ಮಾಡಿದ್ದೇವೆ, ನಾವೆಲ್ಲ ಹೋಗಿ ಬಂದಿದ್ದೇವೆ, ಕೆರೆ ಕಟ್ಟೆಗಳನ್ನು ಕೂಡ ನೋಡ್ಕೊಂಡು ಬಂದಿದ್ದೇನೆ, ನಾನು ವಿಜಯನಗರ ಹೋಗಿದ್ದೀನಿ, ಧಾರವಾಡ ಜಿಲ್ಲೆಯನ್ನು ಕೂಡ ಎರಡು ದಾಖಲೆ ಮಾಡಿದ್ದೇವೆ. ನಮ್ಮ ನಮ್ಮ ವರದಿಗಳನ್ನ ನಾವು ಅಧ್ಯಕ್ಷರಿಗೆ ಸಲ್ಲಿಸೋಣ. ಸಮಸ್ಯೆ ಇದೆ, ಸಮಸ್ಯೆ ಇಲ್ಲ ಅಂತ ಸಮಸ್ಯೆ ಆಗ್ತಾ ಇದೆ. ಈಗೇನೋ ಹಿಂಗಾರು ಹೋಯ್ತು ಮುಂಗಾರು ಹೋಯ್ತು ಅನ್ನೋದ್ ಆಗ್ತಾ ಇದೆ. ಈಗೇನೋ ಎರಡು ಮೂರು ದಿವಸದಾಗ ಅಲ್ಲಿ ಹೋದಂತ ಸಂದರ್ಭ ಜನರ ಹೇಳಿದ್ರು, ನೀವು ಬಂದು ಕಾಲ್ ಇಟ್ಟ್ರಿ ಮಳೆ ಬರಕ ಬಿಜೆಪಿ ಅವ್ರು ಬಂದಂತ ಹೇಳಿ, ಅದಕ್ಕೆ ನಾನು ಇನ್ನೊಂದ್ ಸ್ವಲ್ಪ ದೌಡ ಹೋಗಿದ್ದು, ಇನ್ನೊಂದು ಪೀಕ್ ಪೀಕ್ ಬರ್ತಿತ್ತು, ಇನ್ನೊಂದ್ ಸ್ವಲ್ಪ ಹೋಗಿದ್ರೆ, ಈಗ ಬಂದು ಪೀಕ್ ಹೋಗಿಲ್ಲ, ಅಟ್ಲೀಸ್ಟ್ ಮಳೆ ಬಂದು ಶಾಂತರ ಆಗಕತ್ತೆ. ಅಧ್ಯಯನ ಮಾಡಿ ನಾವು ರಾಜ್ಯಕ್ಕೆ ನಮ್ಮ ಅಧ್ಯಕ್ಷರಿಗೆ ವರದಿ ಕೊಟ್ಟು ಅದನ್ನ ಮುಂದೆ ಕಳ್ಸೋಣ, ಅಧ್ಯಕ್ಷ ಕಳಿಸ್ತಾರ ಅದನ್ನ ಹಳ್ಳಿ ವಾಪಸ್.